അമ്മയുടെ മുത്താരാ? ഞാനാ ഞാനാ. ಪ್ರಾಣಿಗಳು ಪಕ್ಷಿಗಳು ಮನುಷ್ಯನಂತೆಯೇ ಮಾತನಾಡಬಲ್ಲವು. ಸಾಕಷ್ಟು ಪ್ರಾಣಿಗಳು ಮನುಷ್ಯನಷ್ಟೇ ಬುದ್ಧಿವಂತಿಕೆ ಕೂಡ ಹೊಂದಿವೆ. ಹಾಗಾಗಿ ಅವುಗಳನ್ನು ಪಳಗಿಸೋದು, ಅವಕ್ಕೆ ಭಾಷೆ ಕಲಿಸೋದು ಬಹಳ ಸುಲಭ. ಅಂತಹದ್ದೇ ಒಂದು ಪಕ್ಷಿ ಇಲ್ಲಿದೆ ನೋಡಿ. ಈ ಪಕ್ಷಿ ನಾವು ಏನನ್ನು ಉಚ್ಚರಿಸ್ತೀವೋ ಅದನ್ನು ಅದು ಕೂಡ ಉಚ್ಚರಿಸುತ್ತೆ. ಬಹುತೇಕ ಶಬ್ದಗಳನ್ನು ನಾವು ಹೇಳಿದಂತೆ ಹೇಳೋ ಪ್ರಯತ್ನ ಮಾಡುತ್ತೆ. ಮಲಯಾಳಿಯೊಬ್ಬರು ತಮ್ಮ ಭಾಷೆಯಲ್ಲಿ ಕೆಲವು ಪದಗಳನ್ನು ಹೇಳಿಕೊಟ್ಟದ್ದನ್ನು ಅದು ಕೂಡ ಹೇಳ್ತಾ ಇದೆ. ಈ ಪಕ್ಷಿಗೆ ಒಂದಷ್ಟು ಭಾಷೆಯನ್ನು ಕೂಡ ಈ ಪಕ್ಷಿ ಸಾಕಿದವರು ಕಲಿಸಿದ್ದು ಅಚ್ಚರಿ ಮೂಡಿಸ್ತಾ ಇದೆ. ಸಹಜವಾಗಿ ಗಿಳಿಗಳು ಮನುಷ್ಯನ ಭಾಷೆಯನ್ನು ಕಲಿತು ಮಾತಾಡ್ತವೆ, ಮನುಷ್ಯನ ಜೊತೆ ಸ್ಪಂದಿಸ್ತವೆ, ಅವನ ಜೊತೆ ಎಲ್ಲ ರೀತಿ ವ್ಯವಹರಿಸ್ತವೆ ಭಾಷೆಯಲ್ಲಿ ಅನ್ನುವಂಥದ್ದು ಗೊತ್ತು. ಆದರೆ ಇದು ಬೇರೆಯದೇ ಪಕ್ಷಿ ಆದರೂ ಕೂಡ ಈಗ ಎಲ್ಲ ಕಡೆ ಇದರ ವಿಡಿಯೋ ವೈರಲ್ ಆಗ್ತಾ ಇದೆ, ಗಮನ ಸೆಳೀತಾ ಇದೆ. ಇದು ನಾವು ಮಾತನಾಡುವ ಶಬ್ದವನ್ನು ಅದು ಕೂಡ ಮಾತನಾಡುತ್ತೆ, ರಿಪೀಟ್ ಮಾಡುತ್ತೆ. ಒಂದೇ ಕ್ಷಣಕ್ಕೆ ಅದನ್ನು ಅರ್ಥೈಸ್ಕೊಂಡು ಕೇಳಿಸ್ಕೊಂಡು ಆ ಶಬ್ದವನ್ನು ಅದು ಮತ್ತೆ ಹೇಳುತ್ತೆ. ಹಾಗಾಗಿ ಈ ಪಕ್ಷಿ ಯಾವುದು ಅಂತ ಗೊತ್ತಿಲ್ಲದಿದ್ರೂ ಸದ್ಯ ಇದರ ವಿಡಿಯೋ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಈ ಪಕ್ಷಿ ಮನುಷ್ಯನಂತೆ ಮಾತನಾಡುತ್ತೆ. അമ്മയുടെ മുത്താരാ? ഞാനാ ഞാനാ. അമ്പോറ്റി പെണ്ണേ തക്കളി വാ. പരിപ്പ് കഴിച്ച് മടുത്തു. തൂ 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 തൂ. ആ മതി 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 മതി. കുളിക്കണോ? കുളിക്കണോ? കൂട്ടിക്കയറാ? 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 സേ പൊണ്ണുസേ അമ്പോറ്റിയെ തക്കുടുവേ തക്കുടുവേ. ഗുഡ് നൈറ്റ് ഗുഡ് നൈറ്റ്. പൊന്നുസേ പൊന്നുസാണോ? ഗുഡ് നൈറ്റ് ഗുഡ് നൈറ്റ്. പെണ്ണെ തക്കളി